ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯಾರು ನನಗೆ ಸಹಾಯ ಮಾಡುವರು? ಈ ಸಹಾಯವನ್ನು ಯಾರ ಬಳಿ ಕೇಳೋಣ? ಯಾರು ನನಗೆ ಒಳ್ಳೆಯದನ್ನು ಮಾಡುವರು ಎಂಬುದಾಗಿ ಯೋಚಿಸುತ್ತಾ ಇದ್ದೀರಾ? ಯಾವುದೋ ಒಂದು ಸಮಸ್ಯೆ, ಕುಟುಂಬ ಸಮಸ್ಯೆ, ಕೆಲಸದಲ್ಲಿ ಸಮಸ್ಯೆ, ಯಾವುದೋ ಅಗತ್ಯ ಆಗಿರಬಹುದು, ಯಾವುದೋ ಒಂದು ಕಾರ್ಯದಲ್ಲಿ ಯಾರಾದರೂ ಸಹಾಯ ಮಾಡಿದರೆ ಚೆನ್ನಾಗಿರುತ್ತದೆ ಅನ್ನುತ್ತೀರಿ. ನಿಮ್ಮ ಅವಶ್ಯಕತೆಗಳು ದೊಡ್ಡದಾಗಿವೆ. ಈ ಮದುವೆಯ ಅವಶ್ಯಕತೆ, ಓದಿನ ಅವಶ್ಯಕತೆ, ಮನೆಯ ಅವಶ್ಯಕತೆಗಳು, ಇದನ್ನೆಲ್ಲ ಯಾರ ಬಳಿ ಕೇಳುವುದು, ಯಾರು ಸಹಾಯ ಮಾಡುತ್ತಾರೆ ಅಂದುಕೊಳ್ಳುತ್ತೀರಾ? ದೇವರು ಹೇಳುತ್ತಾರೆ, ಕೀರ್ತನೆಗಳು 121:2, ಭೂಮ್ಯಾಕಾಶಗಳನ್ನು ನಿರ್ಮಿಸಿದ ಯಹೋವನಿಂದಲೇ ನನ್ನ ಸಹಾಯವು ಬರುತ್ತದೆ. ಇದೆ ನಂಬಿಕೆ, ನನಗೆ ಸಹಾಯ ಬರುತ್ತದೆ, ನನಗೆ ಆದರಣೆ ಬರುತ್ತದೆ, ಈ ಕಾರ್ಯದಲ್ಲಿ ನನಗೆ ಸಹಾಯ ಬೇಕು ಬರುತ್ತದೆ. ನನಗೆ ಸಹಾಯ ಬರುತ್ತದೆ ಎಲ್ಲಿಂದ? ಮಾಮ, ಚಿಕ್ಕಪ್ಪ, ಫ್ರೆಂಡ್, ಬಂಧುಗಳು, ತಿಳಿದವರು, ಕರ್ತನ ಬಳಿಯಿಂದ. ಆತನು ನನ್ನನ್ನು ಗಮನಿಸುವ ದೇವರು, ನನಗೆ ಸಹಾಯ ಮಾಡುವ ದೇವರು. ಆತನು ನನಗೆ ಸಹಾಯ ಮಾಡುವಾಗ ನನಗೆ ಕಂಗಾಲಾಗಬೇಕು? ಆತನು ಯಾರ ಮೂಲಕ ಬೇಕಾದರೂ ಮಾಡುವನು. ನಿಮ್ಮ ಮಾಮನ ಮೂಲಕ ಅಂದರೆ ಅವರ ಕೈಲಿ ಮಾಡಿಸುವನು. ನಿಮ್ಮ ಫ್ರೆಂಡ್ ಮೂಲಕ ಮಾಡಬೇಕು ಅಂದರೆ ಆತನು ಮಾಡಿಸುವನು. ಒಬ್ಬ ಅಧಿಕಾರಿಯ ಮೂಲಕ ಮಾಡಬೇಕಂದರೆ ಮಾಡುವನು. ಮನುಷ್ಯರನ್ನು ಆತನು ಉಪಯೋಗಿಸುವನು. ಆದರೆ ಸಹಾಯವು ಆತನಿಂದಲೇ ಬರುವುದು. ಆತನು ನನಗಾಗಿ ಮನುಷ್ಯರನ್ನು ಉಪಯೋಗಿಸುವನು, ಪರಿಸ್ಥಿತಿಗಳನ್ನು ಉಪಯೋಗಿಸುವನು, ಯಾವುದನ್ನು ಬೇಕಾದರೂ ಉಪಯೋಗಿಸುವನು. ಆದರೆ ಸಹಾಯ ಬರುತ್ತದೆ. ನೀವು ನಂಬುತ್ತೀರಾ? ನಿಮಗೆ ಸಹಾಯ ಬರುತ್ತದೆ. ನಿಮಗೆ ಯಾವ ಕಾರ್ಯದಲ್ಲಿ ಸಹಾಯ ಬೇಕೋ, ಏನು ಮಾಡುವುದೆಂದು ತವಕಿಸುತ್ತಾ ಇದ್ದೀರೋ ಆ ಕಾರ್ಯದಲ್ಲಿ ನಿಮಗೆ ಸಹಾಯವು ಬರುತ್ತದೆ. ಅದು ಹಣದ ಕಾರ್ಯವಾಗಿರಬಹುದು, ಅಥವಾ ಪ್ರಮೋಷನ್ ಕಾರ್ಯವಾಗಿರಬಹುದು, ನಿಮಗೆ ರೆಕಮೆಂಡ್ ಮಾಡುವುದರ ಬಗ್ಗೆ ಆಗಿರಬಹುದು, ನಿಮ್ಮ ಜಯದ ಕಾರ್ಯವಾಗಿರಬಹುದು, ಯಾವುದೇ ಆಗಿರಲಿ, ನಿಮಗೆ ಸಹಾಯವು ದೇವರಿಂದ ಬರುತ್ತದೆ. ದೇವರು ಖಂಡಿತ ಸಹಾಯ ಮಾಡುವರು. ನೀವು ನಂಬಿಕೆಯಿಂದ ನನಗೆ ಸಹಾಯ ಬರುತ್ತದೆ ಎಂದು ಅರಿಕೆ ಮಾಡಿರಿ. ಅದಕ್ಕೆ ತಾನೇ ಶಿಲುಬೆಯಲ್ಲಿ ಸತ್ತರು. ನಿಮಗೆ ಸಹಾಯ ಮಾಡಲು, ಸಹಾಯವನ್ನು ಕಳುಹಿಸಲು ತನ್ನನ್ನೇ ಶಿಲುಬೆಯಲ್ಲಿ ಬಲಿಯಾಗಿ ಕೊಟ್ಟ ದೇವರು ನಿಮಗೆ ಸಹಾಯ ಮಾಡುವುದಿಲ್ಲವಾ? ನಿಮ್ಮ ಅವಶ್ಯಕತೆಯನ್ನು ಸಂಧಿಸುವುದಿಲ್ಲವಾ? ನಿಮ್ಮ ಸಮಸ್ಯೆಯನ್ನು ಮಾರ್ಪಡಿಸುವುದಿಲ್ಲವಾ? ನಿಮಗೆ ಮಾರ್ಗವನ್ನು ಏರ್ಪಡಿಸಿ ಕೊಡುವುದಿಲ್ಲವಾ? ನಿಮ್ಮ ನಿಂದೆಯನ್ನು ಮಾರ್ಪಡಿಸುವುದಿಲ್ಲವಾ? ನಿಮ್ಮ ಕೊರತೆಯನ್ನು ತುಂಬಿಸುವುದಿಲ್ಲವಾ? ಮತ್ತೆ ಯಾಕೆ ಕಂಗಾಲಾಗುತ್ತೀರಿ? ನೀವು ಆತನನ್ನು ದೃಷ್ಟಿಸಿ ನೋಡಿರಿ. ಕರ್ತನಿಂದ ಸಹಾಯ ಬರುತ್ತದೆ ಎಂಬುದಾಗಿ ಧೈರ್ಯವಾಗಿ ಹೇಳಿರಿ. ಸರಿ, ಅದು ಇರಲಿ, ಇದೇನು ಎಂಬುದಾಗಿ ನೋಡುತ್ತಾ ಇದ್ದೀರಾ? ಉಜ್ಜೀವನ ಮಾಹಿತಿ ಕೇಂದ್ರ, ಲೋಕದ ಉಜ್ಜೀವನಕ್ಕಾಗಿ ದೇವರು ನಮ್ಮನ್ನು ಆರಿಸಿಕೊಂಡು ಆ ಯೋಜನೆಯಲ್ಲಿ ಉಪಯೋಗಿಸುತ್ತಾ ಇದ್ದಾರಲ್ಲ, ನಮ್ಮ ನಾಲುಮಾವಡಿ ದೇವರ ಗೂಡಾರದಲ್ಲಿ ವಿಶ್ವ ಉಜ್ಜೀವನ ಪ್ರಾರ್ಥನಾ ಕೇಂದ್ರವೊಂದು ಇದೆ, ವರ್ಲ್ಡ್ ರಿವೈವಲ್ ಪ್ರೇಯರ್ ಸೆಂಟರ್. ಅನೇಕರು ಉಜ್ಜೀವನ ಯೋಜನೆಯಲ್ಲಿ ಸೇರಿ ಕಾರ್ಯ ಮಾಡುವುದಕ್ಕೆ ಬಯಸಿ ಬರುತ್ತಿದ್ದಾರೆ. ಅವರಿಗಾಗಿ ಮಾಹಿತಿ ಕೇಂದ್ರ, ಚಿಕ್ಕ ಮಕ್ಕಳನ್ನು ದೇವರು ಉಜ್ಜೀವನದಲ್ಲಿ ಉಪಯೋಗಿಸುತ್ತಾರೆ, ಯವನಸ್ಥರನ್ನು ಉಪಯೋಗಿಸುತ್ತಾರೆ, ಪಾಸ್ಟರ್ಸ್ಗಳನ್ನು ಉಪಯೋಗಿಸುತ್ತಾರೆ, ದೊಡ್ಡವರನ್ನು ಕೂಡ ಉಪಯೋಗಿಸುತ್ತಾರೆ. ಅವರೆಲ್ಲರೂ ಕೂಡ ಉಜ್ಜೀವನ ಯೋಜನೆಯಲ್ಲಿ ದೇವರು ಬಯಸುವ ಉಜ್ಜೀವನ ಕಾರ್ಯಗಳಲ್ಲಿ ಯಾವ ಯಾವ ರೀತಿಗಳಲ್ಲಿ ಕಾರ್ಯ ಮಾಡಬಹುದು ಅವುಗಳ ಕುರಿತಾಗಿ ಅರಿತುಕೊಂಡು ಕಾರ್ಯ ಮಾಡುವುದಕ್ಕೆ ಜನರನ್ನು ಪ್ರೇರೇಪಿಸುವಂಥ ಮಾಹಿತಿ ಕೇಂದ್ರ. ಇಲ್ಲಿ ಬಂದರೆ ಸಾಕು, ಒಂದು ಸಭೆಯ ಪಾಸ್ಟರ್ ಆಗಿದ್ದರೆ ನಿಮ್ಮ ಸಭೆಯಲ್ಲಿ ಉಜ್ಜೀವನ ಬರಲು ಏನು ಮಾಡಬೇಕು, ಯವನಸ್ಥರಾಗಿದ್ದರೆ ಯವನಸ್ಥರ ಮುಂದೆ ಉಜ್ಜೀವನ ಬರಲು ಏನು ಮಾಡಬೇಕು, ಅದನ್ನೆಲ್ಲ ಹೇಳಿಕೊಟ್ಟು ಅವರನ್ನೆಲ್ಲ ಸೇರಿಸಿ ಉಜ್ಜೀವನ ಯೋಜನೆಯಲ್ಲಿ ಪ್ರಯೋಜನವಾಗುವಂತೆ ಮಾಡುತ್ತೇವೆ. ಅದಕ್ಕಾಗಿ ಈ ಮಾಹಿತಿ ಕೇಂದ್ರ, ನೀವು ದೇವರ ಗೂಡಾರಕ್ಕೆ ಬಂದರೆ ಇದರ ಕುರಿತಾಗಿ ವಿಚಾರಿಸಿ ನೋಡಿರಿ, ನಿಮಗೆ ಅನೇಕ ಮಾಹಿತಿ ಕೊಡುವರು. ಸರಿ, ದೇವರು ಈಗ ಸಹಾಯ ಮಾಡುತ್ತೇನೆಂದು ಹೇಳುತ್ತಾರೆ. ನೀವು ನಂಬಿದರೆ ಹೊಂದಿಕೊಳ್ಳಬಹುದು. ನೀವು ನಂಬುತ್ತೀರಾ? ಹಾಗಿದ್ದರೆ ಹೃದಯದಲ್ಲಿ ಕೈಯಿಟ್ಟುಕೊಂಡು, ದೇವರ ಆಕಾಶ ಭೂಮಿಯನ್ನು ಉಂಟು ಮಾಡಿದಂಥ ದೇವರೇ, ನಿಮ್ಮ ಬಳಿಯಿಂದ ನನಗೆ ಸಹಾಯ ಬರುತ್ತದೆ. ನಾನದನ್ನು ನಂಬುತ್ತೇನೆ, ಅದ್ಭುತವನ್ನು ಎದುರು ನೋಡುತ್ತೇನೆ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.